ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರೂಪ ವೆಂಕಟೇಶ್. ಎಲ್ಲರಿಗೂ ಬಾಮಿನಿ ಕನ್ನಡ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆ ಕಾಲಕ್ಕೆ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗಿರೋ ಕೆಲವೊಂದು ಟಿಪ್ಸ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೇಸಿಗೆ ಕಾಲದಲ್ಲಿ ತಂದಿರೋ ಕೆಲವೊಂದು ತರಕಾರಿನ, ಮೊಸರನ್ನ ಯಾವ ರೀತಿ ನಾವು ಸ್ಟೋರ್ ಮಾಡಿಡೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆದ ವಿಡಿಯೋ ಅಂತಾನೆ ಅನ್ಕೊಂಡಿದ್ದೀನಿ. ನೋಡಿ, ನಾವು ಹೊರಗಡೆಯಿಂದ ಅಂದ್ರೆ ಮಾರ್ಕೆಟ್ ಇಂದ ಹಸಿಮೆಣಸಿನಕಾಯಿನ ತುಂಬಾ ಪ್ರಮಾಣದಲ್ಲಿ ಒಂದು 1/2 ಕೆಜಿ 1/4 ಕೆಜಿಯಷ್ಟು ಮನೆಯಲ್ಲಿ ತಂದಿಟ್ಕೊಳ್ತೀವಿ. ಆ ರೀತಿ ತಂದಿಟ್ಟಿರೋ ಹಸಿಮೆಣಸಿನಕಾಯಿ ತುಂಬಾ ದಿನ ಬಾಳಿಕೆ ಬರಬೇಕು ಅಂದ್ರೆ ಮೇಲ್ಭಾಗದ ತೊಟ್ಟಿರುತ್ತಲ್ಲ ಅದನ್ನ ತೆಕ್ಕೊಂಡ್ಬಿಡೋಣ. ತೊಟ್ಟು ಕೊಳ್ತೋಯ್ತು ಅಂತಂದ್ರೆ ಇಡೀ ಹಸಿಮೆಣಸಿನಕಾಯಿಯೇ ಕೊಳ್ತೋಗ್ಬಿಡುತ್ತೆ. ಮೊದಲಿಗೆ ತೊಟ್ಟು ತೆಗೆದ್ಬಿಟ್ಟು ಒಂದು ಹೇರ್ ಟೈಟ್ ಕಂಟೈನರ್ ಬರುತ್ತಲ್ಲ ಅದಕ್ಕೆ ತೊಟ್ಟು ತೆಗೆದಿರೋ ಹಸಿಮೆಣಸಿನಕಾಯಿನ ಹಾಕಿಟ್ಬಿಟ್ಟು ಇದ್ರ ಜೊತೆಗೆ ಒಂದೇ ಒಂದು ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕೊಳ್ಬೇಕು. ಅರಿಶಿನ ಪುಡಿ ಹಾಕ್ಬಿಟ್ಟು ನಾವು ಇಟ್ವಿ ಅಂತಂದ್ರೆ ತುಂಬಾ ದಿನಗಳ ಕಾಲ ಹಾಳಾಗದೆ ಹಾಗೆ ಫ್ರೆಶ್ ಆಗಿ ಇರುತ್ತೆ ನಾವು ತಂದಿರೋ ಹಸಿಮೆಣಸಿನಕಾಯಿ. ಈ ಟಿಪ್ಸ್ ನಿಮ್ಗೆ ಯೂಸ್ಫುಲ್ ಆದ ಟಿಪ್ಸ್ ಆಗಿದ್ರೆ ಒಂದು ಕಮೆಂಟ್ ಮಾಡಿ ಪ್ಲೀಸ್. ಈ ಕಂಟೈನರ್ನ ನಾವು ಹೊರಗಡೆ ಇಡಬಾರ್ದು, ಫ್ರಿಜ್ ಅಲ್ಲೇ ಇಟ್ಕೊಂಡು ಸ್ಟೋರ್ ಮಾಡ್ಕೊಳ್ಬೇಕು. ಈಗ ಮುಂದಿನ ಟಿಪ್ಸ್ ನ ನೋಡ್ಕೊಳ್ಳೋಣ. ಮುಂದಿನ ಟಿಪ್ಸ್ ನಲ್ಲಿ ನೋಡಿ, ನಾವು ಕೊತ್ತಂಬರಿ ಸೊಪ್ಪನ್ನ ಒಂದು ಕಟ್ಟು ಅಂದ್ರೆ ಅಧಿಕ ಪ್ರಮಾಣದಲ್ಲಿ ಮನೆಗೆ ತಗೊಂಡ್ ಬರ್ತೀವಿ. ಆ ತಗೊಂಡ್ ಬಂದಿರೋ ಕೊತ್ತಂಬರಿ ಸೊಪ್ಪು ಯಾವ ರೀತಿ ತುಂಬಾ ದಿನಗಳ ಕಾಲ ಇರಬೇಕು ಅಂತಂದ್ರೆ ನಾನ್ ತೋರಿಸೋ ಈ ಟಿಪ್ಸ್ ನ ಯೂಸ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ತಂದಿರೋ ಕೊತ್ತಂಬರಿ ಸೊಪ್ಪನ್ನ ಕಟ್ಟು ಓಪನ್ ಮಾಡ್ಬಿಟ್ಟು ಹಿಂದಿನ ಭಾಗದಲ್ಲಿ ಬರುತ್ತಲ್ಲ ಆ ಕಾಂಡಗಳೆಲ್ಲ ತೆಗೆದ್ಕೊಂಡ್ಬಿಡೋಣ. ಆ ಕಾಂಡಗಳು ಕೊಳ್ತೋಯ್ತು ಅಂತಂದ್ರೇನೆ ಬೇಗ ಕೊತ್ತಂಬರಿ ಸೊಪ್ಪು ಹಾಳಾಗೋದು. ಹಾಗಾಗಿ ಅದನ್ನೆಲ್ಲ ತೆಕ್ಕೊಂಡ್ಬಿಡೋಣ. ತೆಕ್ಕೊಂಡು ನಂತರ ಕೊತ್ತಂಬರಿ ಸೊಪ್ಪಲ್ಲಿ ಕಪ್ಪು ಕಪ್ಪಾಗಿ ಕೊಳ್ತೋಗಿರುವಂತಹ ಕಪ್ಪು ಕಪ್ಪಾಗಿರೋದು ಕೊತ್ತಂಬರಿ ಸೊಪ್ಪಿರುತ್ತೆ, ಅದನ್ನು ಕೂಡ ತೆಕ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬೇಕು. ಇಲ್ಲ ಅಂತಂದ್ರೆ ಬೇಗ ಕೊಳ್ತೋಗ್ಬಿಡುತ್ತೆ. ಈಗ ನೋಡಿ, ನಾನು ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ನಂತರ ನೋಡಿ, ಚಾಕು ಸಹಾಯದಿಂದ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಾವು ಎಷ್ಟೇ ಪ್ರಮಾಣದಲ್ಲಿ ದೊಡ್ಡ ಕಟ್ಟು ಚಿಕ್ಕ ಕಟ್ಟು ಯಾವುದೇ ರೀತಿ ತಂದಿದ್ರು ಕೂಡ ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನೋಡಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಪ್ರಮಾಣ ಜಾಸ್ತಿ ಇತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಕಂಟೈನರ್, ನಾವು ಹಾಕಿರೋ ಕಂಟೈನರ್ ಸ್ವಲ್ಪ ದೊಡ್ಡದಾಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ಒಂದು ಪ್ಲಾಸ್ಟಿಕ್ ಕಂಟೈನರ್ ಅಲ್ಲಿ ಹೇರ್ ಟೈಟ್ ಕಂಟೈನರ್ ಅಲ್ಲಿ ಹಾಕಿರ್ತಾ ಇದ್ದೀನಿ. ಮೊದ್ಲಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಮನೇಲಿ ಏನಾದ್ರೂ ಟಿಶ್ಯೂ ಪೇಪರ್ ಇತ್ತು ಅಂತಂದ್ರೆ ತಳಭಾಗಕ್ಕೆ, ಅಂದ್ರೆ ಕಂಟೈನರ್ನ ತಳಭಾಗಕ್ಕೆ ಟಿಶ್ಯೂ ಪೇಪರ್ ಅಥವಾ ನ್ಯೂಸ್ ಪೇಪರ್ ಯಾವುದೇ ರೀತಿಯಾದ ಪೇಪರ್ ಮನೇಲಿ ಇತ್ತು ಅಂತಂದ್ರೆ ಆ ರೀತಿ ಪೇಪರ್ ಹಾಕ್ಬಿಟ್ಟು ನಂತರ ನಾವು ಕಟ್ ಮಾಡಿಟ್ಟಿರ್ತೀವಲ್ಲ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಂತರ ಇದ್ರ ಮೇಲೆ ಒಂದು ಟಿಶ್ಯೂ ಪೇಪರು ಅಥವಾ ಮನೇಲಿ ಯಾವ ರೀತಿಯಾದ ಪೇಪರ್ ಇರುತ್ತೋ ಆ ರೀತಿಯಾದ ಪೇಪರ್ ಕೂಡ ಹಾಕಿ ಮುಚ್ಚಿಟ್ಬಿಡೋಣ. ಆಗ ಗಾಳಿ ಹೋಗೋದಿಲ್ಲ, ತುಂಬಾ ದಿನಗಳ ಕಾಲ ಚೆನ್ನಾಗಿರುತ್ತೆ. ನಂತರ ಏನ್ ಮಾಡ್ಬೇಕು ಅಂತಂದ್ರೆ ಇದರದ್ದು ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ನಾವು ಫ್ರಿಡ್ಜ್ ಅಲ್ಲಿ ಇಟ್ವಿ ಅಂತಂದ್ರೆ ಸುಮಾರು 7 ರಿಂದ 8 ದಿನಗಳ ಕಾಲ ನಾವು ಯಾವ ರೀತಿ ಇಟ್ಟಿರ್ತೀವೋ ಅದೇ ರೀತಿ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಏನು ಅಂದ್ರೆ ಕಟ್ ಮಾಡಿಟ್ಟಿರೋದ್ರಿಂದ ತಕ್ಷಣ ನಾವು ಅಡಿಗೆಗಳಿಗೂ ಕೂಡ ಯೂಸ್ ಮಾಡಬಹುದು ಇದನ್ನ. ಈಗ ಮುಂದಿನ ಟಿಪ್ಸ್ ನ ನೋಡ್ಕೊಳ್ಳೋಣ. ಮುಂದಿನ ಟಿಪ್ಸ್ ನಲ್ಲಿ ಏನು ಅಂತಂದ್ರೆ ಆಲೂಗಡ್ಡೆನೂ ಅಷ್ಟೇ, ನಾವು ಈರುಳ್ಳಿ ಮತ್ತೆ ಆಲೂಗಡ್ಡೆ ಎಲ್ಲ ಯಾವಾಗ್ಲೂ ಮನೆಗೆ ಅಧಿಕ ಪ್ರಮಾಣದಲ್ಲೇ ತಗೊಂಡ್ಬರೋದು. ಆ ರೀತಿ ನಾವು ಅಧಿಕ ಪ್ರಮಾಣದಲ್ಲಿ ತಂದಿರೋ ಆಲೂಗಡ್ಡೆನ ಮೊದಲಿಗೆ ಏನ್ ಮಾಡ್ಬೇಕು ಅಂದ್ರೆ ಆಲೂಗಡ್ಡೆರೆ ನಾವು ಎಷ್ಟೇ ಕ್ಲೀನ್ ಆಗಿರೋದ್ರೂ ಮಣ್ಣಿನ ಅಂಶ ಜಾಸ್ತಿ ಇರುತ್ತೆ. ಆ ಮಣ್ಣಿನ ಅಂಶನ ಚೆನ್ನಾಗಿ ನೀರೆಲ್ಲ ಹಾಕಿ ತೊಳೆದ್ಬಿಟ್ಟು ಒಂದು ನೀರ್ ಬಸಿಯೋ ಪಾತ್ರೆಯಲ್ಲಿ ಚೆನ್ನಾಗಿ ಡ್ರೈ ಮಾಡಿಟ್ಬಿಡೋಣ. ಆ ನಂತರ ನೋಡಿ, ಇದ್ರ ಮಧ್ಯಕ್ಕೆ ಮನೆಯಲ್ಲಿ ನಾವು ಆಪಲ್ ತಂದಿರ್ತೀವಲ್ಲ, ಆಪಲ್ ತಂದಿರೋದು ಒಂದು ಆಪಲ್ನ ಆಲೂಗಡ್ಡೆ ತುಂಬಾ ಪ್ರಮಾಣದಲ್ಲಿ ತಂದಿರೋ ಆಲೂಗಡ್ಡೆಗಳ ಮಧ್ಯೆ ಇಟ್ಟಿವಿ ಅಂತಂದ್ರೆ ಆಲೂಗಡ್ಡೆ ಬೇಗ ಹಾಳಾಗೋದಿಲ್ಲ, ತುಂಬಾ ದಿನಗಳ ಕಾಲ ನಿಮ್ಗೆ ಬಾಳಿಕೆ ಬರುತ್ತೆ. ಈಗ ಮುಂದಿನ ಟಿಪ್ಸ್ ನ ನೋಡ್ಕೊಳ್ಳೋಣ. ಮುಂದಿನ ಟಿಪ್ಸ್ ನಲ್ಲಿ ನೋಡಿ, ಬೇಸಿಗೆ ಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಮೊಸರು ತುಂಬಾನೇ ನಾವು ಯೂಸ್ ಮಾಡ್ತೀವಿ. ಆ ಮೊಸರು ತುಂಬಾ ದಿನಗಳ ಕಾಲ ಹುಳಿ ಬರಬಾರ್ದು ಅಂತಂದ್ರೆ ನಿಮ್ಗೆ ಒಂದು ಟಿಪ್ಸ್ ನ ಹೇಳ್ತೀನಿ. ನೋಡಿ, ನಾವು ಹೊರಗಡೆಯಿಂದ ತಂದಿರೋ ಮೊಸರಾದ್ರೂ ಆಯ್ತು, ಮನೇಲಿ ಹೆಪ್ಪಾಕಿರೋ ಮೊಸರಾದ್ರೂ ಆಯ್ತು, ನಾವು ತಂದಿರೋ ಮೊಸರು ಜೊತೆಗೆ ಒಂದೇ ಒಂದು ತೆಂಗಿನಕಾಯ್ದು ಒಂದು ಹೋಳ್ ಅಂದ್ರೆ ಚಿಕ್ಕದು ಕಟ್ ಮಾಡಿರೋ ಹೋಳ್ನ ಹಾಕಿಟ್ಟು ಕಂಟೈನರ್ನ ಕ್ಲೋಸ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ವಿ ಅಂತಂದ್ರೆ, ನಾವು ಫ್ರಿಡ್ಜ್ ಅಲ್ಲಿ ಇಟ್ಟಿಲ್ಲ ಅಂದ್ರೂ ನಾವು ತೆಂಗಿನಕಾಯ್ದು ಒಂದು ಚಿಕ್ಕ ಹೋಳ್ನ ಹಾಕಿದ್ವಿ ಅಂತಂದ್ರೆ ತುಂಬಾ ದಿನಗಳ ಕಾಲ ಹುಳಿ ಬರೋದಿಲ್ಲ, ಫ್ರೆಶ್ ಆಗಿ ರುಚಿಯಾಗಿ ಹಾಗೆ ಇರುತ್ತೆ. ನಾನ್ ತೋರಿಸಿರೋ ಈ ಟಿಪ್ಸ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತಾನೆ ಅನ್ಕೊಳ್ತೀನಿ. ನಿಮ್ಗೆ ಈ ಟಿಪ್ಸ್ ಯೂಸ್ಫುಲ್ ಆಗಿದ್ರೆ ಈ ವಿಡಿಯೋನ ನಿಮ್ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದೀರೋ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.